ವೈಭವದ ಹಂಪಿ ಉತ್ಸವಕ್ಕೆ ಅದ್ದೂರಿ ರಂಗಿನ ಮೂಲಕ ತೆರೆ ಬಿದ್ದಿದೆ. ವಿಜಯನಗರ ನೆಲದಲ್ಲಿ ನಡೆದಂತಹ ಸಾಂಸ್ಕೃತಿಕ ಹಬ್ಬದಲ್ಲಿ ಸಂಗೀತ, ನೃತ್ಯ, ಜಾನಪದ ಕಲೆಗಳ ಅನಾವರಣ ಆಗಿದೆ. ಜಬರ್ದಸ್ತ್ ಹಾಡಿಗೆ ಜನರು ಹುಚ್ಚೆದ್ದು ಕುಣಿದಿದ್ದಾರೆ. ಹಂಪಿ ಉತ್ಸವ 3 ದಿನಗಳ ಕಾಲ ಅದ್ಧೂರಿಯಾಗಿ ನಡೆದಿದ್ದು ವರ್ಣರಂಜಿತ ತೆರೆ ಬಿದ್ದಿದೆ. ಸಮಾರೋಪ ಸಮಾರಂಭದಲ್ಲಿ ತುಪ್ಪದ ಬೆಡಗಿ ರಾಗಿಣಿ ದ್ವಿವೇದಿ, ನಟಿ ಮೇಘನಾ ಶೆಟ್ಟಿ ನೃತ್ಯ ಮಾಡಿ ಎಲ್ಲರನ್ನ ರಂಜಿಸಿದ್ರು. ಇನ್ನು ಮಸ್ತ್ ಹುಡುಗಿ ಸಾಂಗ್ ಶೇಕ್ ಇಟ್ ಪುಷ್ಪವತಿ ಹಾಡಿಗೆ ನೃತ್ಯ ಕಲಾವಿದರು ಭರ್ಜರಿ ಸ್ಟೆಪ್ ಹಾಕಿದ್ರು. ಬಾಬಾರೋ ರಸಿಕಾ ಸಾಂಗ್ ಹೇಳುತ್ತಿದ್ದಂತೆ ಪುಟ್ಟ ಮಕ್ಕಳು ಸೇರಿದಂತೆ ದೊಡ್ಡವರು ಕುಣಿದು ಕುಪ್ಪಳಿಸಿದ್ರು. ಇದೆಲ್ಲದರ ನಡುವೆ ಹಂಪಿ ಉತ್ಸವಕ್ಕೆ ಕ್ರೇಜಿ ಸ್ಟಾರ್ ಗ್ರ್ಯಾಂಡ್ ಎಂಟ್ರಿ ಕೊಟ್ರು. ಹಂಪಿಯ ವೈಭವವನ್ನ ಕೊಂಡಾಡಿದ್ರು. ಹಂಪಿ ಉತ್ಸವ ನಡೆಯೋದು ಊರು ಒಂದಾಗೋದಕ್ಕೆ, ನಾವೆಲ್ಲ ಒಟ್ಟಿಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ ನಾವು ಹಂಪಿ ಉತ್ಸವ ಮಾಡೋದು. ಇದು ತುಂಬಾ ಮುಖ್ಯ. ಎಲ್ಲ ಊರಲ್ಲೂ ಈ ತರ ಉತ್ಸವಗಳು ನಡಿಬೇಕಿದ್ದು. ಈ ಹಂಪಿ ಅನ್ನೋ ಹೆಸರು, ವಿಜಯನಗರ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ ರೀ. ಇದು ಹೆಸರು ಹೇಳಿದ ತಕ್ಷಣ ಮೈಯಲ್ಲಿ ರೋಮಾಂಚನ ಆಗುತ್ತೆ. ಇತ್ತ ನಟ ನೆನಪಿರಲಿ ಪ್ರೇಮ್ ಕೂಡ ಲವ್ ಮಾಡಿ ಹಾಡು ಹೇಳುತ್ತಿದ್ದಂತೆ ಜನರಂತೂ ಮೈ ಚಳಿ ಬಿಟ್ಟು ಕುಣಿದ್ರು. ವಿನಾಯಕ್ ಬಡಿಗೇರ, TV9 ಬಳ್ಳಾರಿ.